ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಟು ಅಮೃತ ಆ್ಯಂಡ್ ದಿಲೀಪ್. ಅವರ ಲೈಫ್ ಇನ್ನು ಮುಂದೆ ಸಂತೋಷ, ಸುಖ, ನೆಮ್ಮದಿಯಿಂದ ಕೂಡಿರಲಿ ಅಂತ ಹಾರೈಸ್ತೀನಿ. ದಿಲೀಪ್ ಬಗ್ಗೆ ಹೇಳಬೇಕು ಅಂದರೆ, ಅವನು ಎಷ್ಟೇ ನನಗಿಂತ 7 ವರ್ಷ ಚಿಕ್ಕವನಾಗಿರಲಿ, ಅವನು ಈಗಲೂ ಹೇಳ್ತಾನೆ, ನಿನ್ನ ಓದಿಸ್ಬೇಕಂದ್ರೆ ತಲೆ ಮೇಲೆ ಹೊಡೆದು ಓದಿಸ್ತೀಯ, ಇವಾಗ ನಿನ್ನ ಮಕ್ಳಿಗೆ ಹೊಡಿತೀಯ ನೀನು ಅಂತಾನೆ ಕೇಳ್ತಾನೆ. ಈಗ ಅವನಿಗೆ ತಿನ್ನೋದಂದ್ರೆ ತುಂಬ ಇಷ್ಟ, ಅದು ಚಾಕ್ಲೇಟು. ಅದಕ್ಕೋಸ್ಕರನೇ ಅವ್ನ ಬರ್ಡೇಗೆ ಎಲ್ಲ ಬ್ರ್ಯಾಂಡ್ ಚಾಕ್ಲೇಟನ್ನು ತೆಗೆದು ಒಂದು ಹಾರ ಮಾಡಿ ಕೊಟ್ಟಿದ್ದೆ. ಅಮೃತಗೂ ಅಷ್ಟೇ ಇಷ್ಟ ಚಾಕ್ಲೇಟ್ ಅಂದರೆ. ನನಗೆ ಗೊತ್ತಿದ್ದಂಗೆ ಅವ್ರು 9th ಸ್ಟ್ಯಾಂಡರ್ಡಿಂದ ಒಬ್ರನ್ನೊಬ್ರನ್ನ ಇಷ್ಟಪಡ್ತಾ ಇದ್ದಾರೆ. ಈಗ ಅವ್ರ ಮದುವೆ ಆಗಿ ಅವ್ರ ಮುಂದಿನ ಜೀವನ ಹಿಂದೆ ಹೆಂಗಿದ್ರು ಅಷ್ಟೇ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. once again I wish you a very happy married life. Happy married life, Dilip. Wish you all the best. Wishing Amrita and Dilip both a very happy married life. Both of you have a great time ahead. ಫಸ್ಟ್ ಆಫ್ ಆಲ್ ದಿಲೀಪ್ಗೆ, ಆಮೇಲೆ ಅಮೃತಗೆ ವಿಶ್ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್. ಸೊ ದಿಲೀಪ್ ಬಗ್ಗೆ ಹೇಳಬೇಕು ಅಂದರೆ, ಪಾಪ ನಮ್ಮ ಹುಡುಗ ನೆಟ್ಟು, ಸ್ಪ್ಯಾನರು, ಬೋಲ್ಟು, ಆಮೇಲೆ ಬೆಲೂನು ಎಲ್ಲ ಇಟ್ಕೊಂಡಿರೋ ಹುಡುಗ ಇವಾಗ ನಮ್ಮ ಗ್ಯಾಂಗಿಗೆ ಬರ್ತಾ ಇದ್ದಾನೆ. So welcome to the Marriage Elite Club. May you have a lot of fun, have a lot of patience, have fun. ಈಗಲೇ ಮಾತಾಡಕ್ಕೆ ಬಿಡ್ತಾ ಇಲ್ಲ, ಇನ್ನೇನು ಬಿಡು ಬರಲ್ಲ, ಎಲ್ಲ ಹೇಳಾಯ್ತು. ಸೊ ವಿಶ್ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಆ್ಯಂಡ್ ಹ್ಯಾವ್ ಫನ್ ಆ್ಯಂಡ್ ಎಂಜಾಯ್. Thank you. ಫಸ್ಟ್ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ. ಎರಡನೇದು ಮದುವೆ ಮಾತಾಡೋದು ಬರಲ್ಲ, ಕಟ್ ಮಾಡಿ. ಮದುವೆಯ ಶುಭಾಶಯಗಳು. ದಿಲೀಪ್ ಆ್ಯಂಡ್ ಅಮೃತ ಅ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್. ದಿಲೀಪ್ ಬಗ್ಗೆ ಹೇಳಬೇಕಂದ್ರೆ, ಈಸ್ ಆಲ್ವೇಸ್ ಬೀನ್ ದೇರ್ ಫಾರ್ ಮೀ. ಯಾವಾಗ ಏನು ಕೇಳಿದ್ರು ಇಲ್ಲ ಅನ್ನಲಿಲ್ಲ. ಒಳ್ಳೆ ಅಣ್ಣ ಆಗಿದ್ದಾನೆ ಅವನು. ಆ್ಯಂಡ್ ಅಮೃತ ಅವಳನ್ನ ಫಸ್ಟ್ ಡೇ ಮೀಟ್ ಆದಾಗಿಂದ ಶಿ ಇಸ್ ರಿಯಲಿ ನೈಸ್, ಫ್ರೆಂಡ್ಲಿ ಅವಳು ತುಂಬ. ಆ್ಯಂಡ್ ದಿಲೀಪ್ ಆ್ಯಂಡ್ ಅಮೃತ ಎಂಜಾಯ್ ಯೋರ್ ಲೈಫ್. ಸೀಸನ್ ಆ್ಯಂಡ್ ಟ್ರಿಪ್ಸ್ ಅವಾಗವಾಗ ಹೋಗ್ತಾ ಇರಿ. ಅಮೃತ ಚೆನ್ನಾಗಿ ನೋಡ್ಕೋ ದಿಲೀಪ್ನ, ಅಡುಗೆ ಮಾಡು, ಚಾಕ್ಲೇಟ್ಸ್ ತಂದ್ಕೊಡು ಜಾಸ್ತಿ ಅವನಿಗೆ. ಆ್ಯಂಡ್ PPT ಮಾಡಿಕೊಡ್ತೀನಿ, ಇಬ್ಬರು ಮನೆಗೆ ಬನ್ನಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಒನ್ಸ್ ಅಗೇನ್, ಎಂಜಾಯ್. ಮೊದಲನಾಗಿ ಅಮೃತ ಮತ್ತು ದಿಲೀಪ್ ಅವ್ರಿಗೆ ಈ ಮದುವೆಯ ಶುಭ ಸಂದರ್ಭದಲ್ಲಿ ಹಾರ್ದಿಕ ಶುಭಾಶಯಗಳು. ನಾನು ಅಮೃತನ ಮಗುವಿಂದನೂ ನೋಡಿದ್ದೀನಿ, ಭಾಳ ಒಳ್ಳೆ ಹುಡುಗಿ. ಅವಳು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ ಅನ್ನೋದು ತಿಳಿದು ಸಂತೋಷ ಆಗ್ತಾಯಿದೆ. ಅವ್ರಿಗೆ ಇಬ್ಬರಿಗೂ ದೇವರು ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರಲಿ. ಥ್ಯಾಂಕ್ ಯು, ವಂದನೆಗಳು. ಹ್ಯಾಪಿ ಮ್ಯಾರಿಡ್ ಲೈಫ್ ಅಮ್ಮು ಅಂಡ್ ದಿಲೀಪ್. ಏನೋ ಒಂದೆರಡು ಮಾತು ಹೇಳ್ಬೋದು. ಅಮ್ಮು, ಯಾವತ್ತೂ ನೀನು ಶಾಪಿಂಗ್ ಮಾತ್ರ ಕಡಿಮೆ ಮಾಡಬೇಡ. ಹ್ಯಾಪಿ ಮ್ಯಾರಿಡ್ ಲೈಫ್, ಕಂಗ್ರ್ಯಾಚುಲೇಷನ್ಸ್. Hi Amrita, happy married life to you. And what to say about our life? We were born together, brought up together, live together, played together, and spent time together. I would definitely miss your company. And it's always been good spending time with you. And we've been more like good friends rather than a brother and sister. And I would definitely miss your company as well. But I would wish you a happy married life. And I wish you and Dilip a bright future. Thank you. We miss you as Amrita Srinivas, but love you as Amrita Dilip. Ammu, you are such a bubbly character. Be yourself. Our ಮನೆಯಲ್ಲಿ ಚೆನ್ನಾಗಿ ಅಡ್ಜಸ್ಟ್ ಆಗು. We miss you a lot. So let your marriage and love last for long. We wish you all a happy married life. Love you. Happy married life, Dilip and Amrita. Wish you all the best for the future. We miss you. ಅಮೃತ ಆ್ಯಂಡ್ ದಿಲೀಪ್, ವಿಶ್ ಯು ಅ ಹ್ಯಾಪಿ ಮ್ಯಾರಿಡ್ ಲೈಫ್. ನಿಮ್ಮಿಬ್ಬರ ಜೀವನ ತುಂಬ ಸಂತೋಷವಾಗಿರಲಿ. ಫ್ಯೂ ಅಡ್ವೈಸಸ್ ಫಾರ್ ಅಮೃತ ಆ್ಯಂಡ್
ಅಮೃತ ಶಾಪಿಂಗ್ ಕಮ್ಮಿ ಮಾಡು ಮತ್ತೆ ದಿಲೀಪನ್ ಚೆನ್ನಾಗಿ ನೋಡ್ಕೋ, ಬೈಬೇಡ ದಿಲೀಪ್ಗೆ. Amrita is always meant for shopping. Don't miss it, please. ದಿಲೀಪ್ ನೀನು ಅಷ್ಟೇ ನಾಜೂಕಾಗಿ ಹ್ಯಾಂಡಲ್ ಮಾಡು, ಪುಷ್ಟಿ ಬಿಸ್ಕೆಟ್ ಡೈಲಾಗ್ಸ್ ಎಲ್ಲ ಬಿಟ್ಬಿಡು. Wish you happy married life. Both of you live long together happily forever. Happy married life. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಮ್ಮು ಅಂಡ್ ದಿಲೀಪ್. ಅಮೃತ ನಾವು ಚಿಕ್ಕ ಹುಡುಗಿನ ನೋಡಿದ್ದೀವಿ. ಅವಳೇನು ಅಂತಂದರೆ ತುಂಬ ಹಂಬಲ್ಲು. ಅವಳಿಗೆ ಸ್ವಲ್ಪನಾದ್ರೂ ಜಂಬ ಇಲ್ಲ, ಎಲ್ಲರನ್ನೂ ಒಂದೇ ಥರ ಮಾತಾಡಿಸ್ತಾಳೆ. ಎಲ್ಲ ರಿಲೇಷನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಒಂದೇ ಥರ ನೋಡ್ತಾಳೆ. ಮತ್ತು ಅವಳದು ಮತ್ತು ದಿಲೀಪ್ ಜೋಡಿ ತುಂಬ ಚೆನ್ನಾಗಿದೆ. ದಿಲೀಪ್ನು ನಾನು ಒಂದು 2-3 ವರ್ಷದಿಂದ ನೋಡಿದ್ದೀನಿ. ದಿಲೀಪ್ ಆಗಲಿ ಅವಳಾಗಲಿ ಅವ್ರು ಯಾವತ್ತೂ ನಾನು ಲವರ್ಸ್ ಥರ ನೋಡಿಲ್ಲ. ಅವರಿಬ್ಬರೂ ಫ್ರೆಂಡ್ಸ್ ಥರನೇ ಇದ್ದಾರೆ. ಇಬ್ಬರು ಒಬ್ರಿಗೊಬ್ಬರು ರೆಸ್ಪೆಕ್ಟ್ ತುಂಬ ಕೊಡ್ತಾರೆ. ಮತ್ತು ಅಮೃತ ನಮಗೆ ಯಾವಾಗಲೂ ಆ್ಯಕ್ಚುಲಿ ನಾವು ಭಾವ ಬೇಕು, ಬಟ್ ಅವಳು ಯಾವತ್ತು ಭಾವ ಅಂತ ಹೇಳಿಲ್ಲ, ಚಿಕ್ಕಪ್ಪ ಅಂಕಲ್ ಅಂತಲೇ ಕರೀತಾಳೆ. ಅದು ಅವಳಿಗೆ ಇಷ್ಟ ಅಂತ ಆ ಥರ. ಮತ್ತು ದಿಲೀಪ್ ಮತ್ತು ಇವರು ಯಾವಾಗ ಮುಂಚೆಯಿಂದನೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಫ್ಯೂಚರ್ಲಿ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ಸ್. ಹ್ಯಾಪಿ ಮ್ಯಾರಿಡ್ ಲೈಫ್. ಥ್ಯಾಂಕ್ ಯು. ಅಮ್ಮು ಅಮ್ಮು ದಿಲೀಪ್ ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್. ಥ್ಯಾಂಕ್ ಯು. ಏನಪ್ಪ ದಿಲೀಪ್ ಬಗ್ಗೆ ಏನೋ ಮಾತಾಡೋಕ್ಕೆ ಅಂತ ಕರೆದಿದ್ದಾರೆ ಇವರು. ಅವನ ಬಗ್ಗೆ ಏನು ಮಾತಾಡ್ಬೋದು? ಏನು ಅನ್ಸುತ್ತೆ ಮಂಜಾನ ನಿಂಗೆ ದಿಲೀಪ್ ಅಂದರೆ? ದಿಲೀಪ್ ಕೊಂಗ ನಮಗೆ ಗೊತ್ತಿರಂಗೆ ಕೊಂಗ. ಓಕೆ. ಏನೂ ಇಲ್ಲ. ನಮ್ಮ MBAದಲ್ಲಿ ಕ್ಲಾಸ್ಮೇಟ್ ಆಗಿದ್ದು. MBA ಕ್ಲಾಸ್ಮೇಟ್. ಕ್ಲಾಸ್ಮೇಟಲ್ಲಿ ಅಲ್ಲಿಂದ ಒಂದು ರಾಮಾಯಣ ಶುರು ಆಗಿದ್ದು ಇಲ್ಲಿವರೆಗೂ ನಡೆದಿದೆ. ನನಗೆ ದಿಲೀಪ್ ಪರಿಚಯ ಆಗಿದ್ದು ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಆಯಿತು ಅನಿಸುತ್ತೆ. ಅವನ ಪರಿಚಯ ಆಗಿದ್ದು ಒಂದು ಈವೆಂಟ್ ಮೂಲಕ ಅವನ ಜೊತೆ ನಾನು ಒಂದು ಪಾರ್ಟ್ ಟೈಮ್ ಎಂಪ್ಲಾಯಿಯಾಗಿ ಸೇರಿಕೊಂಡು ಅವನು ಕೊನೆಗೆ ಎಷ್ಟು ಕ್ಲೋಸ್ ಆದವು ಅಂದರೆ ಅವ್ನು ನಂಗೆ ತುಂಬ ಹೆಲ್ಪ್ ಮಾಡಿದ್ದಾನೆ. ಮತ್ತು ಅವನು ಎಲ್ಲ ಜೊತೆ ವೆರಿ ಫ್ರೆಂಡ್ಲಿ ಹುಡುಗ. ಸೊ ಇವತ್ತು ಅವನು ಮದುವೆ ಆಗ್ತಿದ್ದಾನೆ. ಅವನು 100 ಕಾಲ ಅವರು ಇಬ್ಬರು ಮ್ಯಾರಿಡ್ ಲೈಫ್ ತುಂಬ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಇದ್ದೀನಿ. ಗಜೇಂದ್ರ ನಿನಗೆ? ನಾವು ಮೀಟ್ ಆಗಿದ್ದು ಫಸ್ಟ್ ಟೈಮ್ ಕಾಲೇಜಲ್ಲಿ. ಓಕೆ. ಅಂದರೆ ನಮ್ಮ ಕಾಲೇಜ್ ಹೋಗಿ ಬಂದಿದ್ದ. ಸೊ ಅವಾಗ ಅಷ್ಟು ಪರಿಚಯ ಇರಲಿಲ್ಲ. ಆಮೇಲೆ ಹೋಗ್ತಾ ಒಳ್ಳೆ ಪರಿಚಯ ಆಗಿ ಒಳ್ಳೆ ಫ್ರೆಂಡ್ ಆಗಿದ್ದ. ಈಗಲೂ ಫ್ರೆಂಡ್ ಆಗಿದ್ದಾರೆ. ಆಮೇಲೆ ಫುಲ್ ಎಂಜಾಯ್ಮೆಂಟ್ ಮಾಡಿದಂದರೆ ಫಸ್ಟ್ ನಾವು ಟ್ರಿಪ್ ಹೋದಾಗ ಗೋಲಿ ಮಂಗಳೂರು ಕಡೆ ಹೋದಾಗ ಎಲ್ಲ ಒಂದು 9 ಜನ ಹೋಗಿದ್ರು. ಅಬ್ಬಿ ತಾಯಿ ಎಲ್ಲರೂ ಹೋಗಿದ್ದೀವಿ. ಹೌದು. ಸೊ ಆ ಒಂದು ಟ್ರಿಪ್ಪು ಮರೆಯಲಾಗದು. ಸೊ ದಿಲೀಪ್ ಮತ್ತು ಅಮೃತಕ್ಕೆ ಆಲ್ ದ ಬೆಸ್ಟ್ ಹೇಳ್ತಾ ನಮ್ಮ ಇದನ್ನು ಮುಗಿಸ್ತಾ ಇದ್ದೀವಿ. ಥ್ಯಾಂಕ್ ಯು. ಒನ್ ಮೋರ್ ಥಿಂಗ್, ದಿಲೀಪು ನನಗೆ MBA ಇಂದ ಸ್ಟಾರ್ಟ್ ಆದಾಗಿಂದ ಟಿಲ್ ಟುಡೇ ಒಂದು ಒಳ್ಳೆ ಮಾತು ಹೇಳ್ಬೇಕಂದ್ರೆ ಇವತ್ತು ಈ ಸ್ಥಾನದಲ್ಲಿ ಇರ್ಬೇಕಂದ್ರೆ ನಾನು ದಿಲೀಪ್ ಒಂದು ಕಾರಣ. ಬಿಕಾಸ್ ನನ್ನ ಸ್ಟಡೀಸ್ಗೆಲ್ಲ ತುಂಬ ಹೆಲ್ಪ್ ಮಾಡ್ದ. ನನ್ನ ಲೈಫಲ್ಲೂ ಕೆಲವೊಂದು ಅಪ್ಸ್ ಟು ಡೌನ್ಸಲ್ಲೂ ಹೆಲ್ಪ್ ಮಾಡ್ದ. ಸೊ ಐ ಕೈಂಡ್ಲಿ ವಿಶ್ ದಿಲೀಪ್ ವೆರಿ ಆಲ್ ದಿ ಬೆಸ್ಟ್. ಕೀಪ್ ಗೋಯಿಂಗ್. ಆಲ್ ದಿ ಬೆಸ್ಟ್ ಫಾರ್ ಯುವರ್ ಬ್ರೈಟ್ ಫ್ಯೂಚರ್. ಥ್ಯಾಂಕ್ ಯು. Congratulations on your wedding, uncle. ಆಗ್ಬಿಟ್ಟಿದ್ಯಾ ಇವತ್ತಿಂದ? ಮತ್ತೆ ದಿಲೀಪ್ ಹೆಂಗೆ ಗೊತ್ತು ಅಂದರೆ ನಮಗೆ ಸಿಟಿ ಕಾಲೇಜ್, ಅದೊಂದು ಡಬ್ಬಾ ಕಾಲೇಜು. ಆ ಕಾಲೇಜ್ ಮೂಲಕ ದಿಲೀಪ್ ಗೊತ್ತಾಯ್ತು ನಮಗೆ. ಆ್ಯಂಡ್ ಇಲ್ಲಿ ತನಕ ಅವ್ನು ಕಂಪ್ಲೇಂಟ್ ಅಂದರೆ ₹1 ನಮ್ಗೆ ಖರ್ಚೇ ಮಾಡಿಲ್ಲ. ಅವನು ನಮಗೆ ಜಾಸ್ತಿ ಕೊಡಿಸಿಲ್ಲ. ₹1 ಇಲ್ಲಿ ತನಕ ನಮಗೆ ಸ್ಪೆಂಡೇ ಮಾಡಿಲ್ಲ. ಅದನ್ನೆಲ್ಲ ಅವ್ನು ತಗೊಂಡಿದ್ದಾನೆ. ಕೆಫೆಚಿನೋ ಇಸ್ಕೊಂತ ಇದ್ದಲ್ಲ. ಪಾರ್ಟಿನೂ ಕೊಟ್ಟಿಲ್ಲ. ಅವ್ನು ಬ್ಯಾಚುಲರ್ಸ್ ಪಾರ್ಟಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಯಾವಾಗ್ಲೂ ಅವಾಗ ಸಿಗ್ತೀನಿ ಇವಾಗ ಸಿಗ್ತೀನಿ ಅಂತಾರೆ, ಬಟ್ ಯಾವತ್ತೂ ಸಿಗಲ್ಲ. ಆಮೇಲೆ ನಮ್ಮನ್ನ ಉಗಿಸ್ತಾನೆ ಕ್ಲಾಸ್ನಲ್ಲೆಲ್ಲ. ಮಾತಾಡೋದು ಅವನು, ಬಟ್ ಉಗಿಸ್ಕೊಳೋದು ನಾವು. ಅವನಿಂದ ನಾನು ತುಂಬ ಬಯಸ್ಕೊಂಡಿದ್ದೀನಿ, ಕ್ಲಾಸಿಂದ ಆಚೆ ಹಾಕಿಸ್ಕೊಂಡಿದ್ದೀನಿ. ತುಂಬ ಬ್ಯಾಡ್ ಮೆಮೊರೀಸ್. ಒಂದೊಂದು ಸೆಮಿಸ್ಟ್ರಿಗೂ ಒಂದೊಂದು ನೇಮ್ ಬೇರೆ ಇಡ್ತಾನೆ.
ಮಾಡಿದ್ದಾನೆ ಅದನ್ನು ಫುಲ್ ಪಬ್ಲಿಕ್ ಮಾಡಿಬಿಡ್ತಾನೆ. ನನಗೊಂದು ಒಳ್ಳೆ ಹೆಸರು ಕೊಟ್ಟಿದ್ದಾನೆ, ಅದನ್ನು ನನ್ನ ಜನ್ಮಕ್ಕೂ ಮರೆಯಲ್ಲ ದಿಲೀಪ್. ಓಕೆ, ಆ್ಯಂಡ್ ಐ ವಿಶ್ ಯು ಆಲ್ ದ ಸಕ್ಸಸ್ ಇನ್ ಯುವರ್ ಲೈಫ್. ಸೇಮ್ ಹಿಯರ್, ವಿಶ್ ಯು ಆಲ್ ದ ಸಕ್ಸಸ್. ಹ್ಯಾವ್ ಅ ಗ್ರೇಟ್ ಫ್ಯೂಚರ್ ಬಡಿ. ಆಲ್ವೇಸ್ ಬಿ ಇನ್ ಟಚ್ ವಿತ್ ಅಸ್. ಓಕೆ ಅಂಕಲ್, ಬಾಯ್. ಬಾಯ್. ದಿಲೀಪ್ ಅಂದ ತಕ್ಷಣ ಬರೋದು ಕೂಲ್ ಗೈ. ಹ್ಯಾವ್ ಆನ್ ಪ್ರಾಸ್ಪರಸ್ ವೆಡ್ಡಿಂಗ್ ಡೇ. ಬೇಡ, ಇಂಗ್ಲೀಷಲ್ಲಿ ಹೇಳೋದು.